ಉಳಿದೆಲ್ಲ ಅಂಶದ ಬಗ್ಗೆ ವಿವರಕ್ಕೆ ಹೋಗಲ್ಲ ನಾನು. ವಿದ್ಯುತ್ ನಿಮ್ಮ ಸರ್ಕಾರ ಬರ್ತಿದ್ದಕ್ಕೇನೆ ದೇಶದ ಇತಿಹಾಸದಲ್ಲೇನೆ ಕೈಗಾರಿಕೆಗಳು ರಾಜ್ಯದಲ್ಲಿ ಬಂದ್ ಮಾಡಿದ್ದು ಮೊದಲನೇ ಬಾರಿ ದೇಶದ ಇತಿಹಾಸದಲ್ಲಿ. ಸರ್ಕಾರ ಬಂದು ಒಂದು ತಿಂಗಳು ಮುಂಚೆನೆ ಅಲ್ಲಿಂದ ಶುರುವಾಯಿತು. ಬೆಲೆ ಜಾಸ್ತಿ ಆಯಿತು ವಿದ್ಯುತ್. ವಿದ್ಯುತ್ ಬೆಲೆ ಜಾಸ್ತಿ ಆಗ್ತಿದ್ದಂಗೆ ಇಡೀ ರಾಜ್ಯದ ಎಲ್ಲ ದಿನನಿತ್ಯ ವಸ್ತುಗಳ ಬೆಲೆ ಜಾಸ್ತಿ ಆಗ್ತಾ ಇದೆ. ಶಾಪ ಆಗ್ತಾ ಇದ್ದಾರೆ ಹೆಣ್ಣುಮಕ್ಕಳು. ಯಾಕಾದ್ರೂ ಇವ್ರಿಗೂ ನಾವು ಓಟ್ ಕೊಟ್ಟು ಅಂತ ಎಲ್ಲ ವಸ್ತುಗಳ ಬೆಲೆ ಜಾಸ್ತಿ. ಇದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಬೇಕು. ನಾವು ಯಾತಕ್ಕೆ ಜಾಸ್ತಿ ಮಾಡಿದ್ವಿ, ಹೇಗೆ ನಾವು ಕಡಿಮೆ ಮಾಡ್ತೀವಿ ಅಂತ. ಇಲ್ಲ ಅಂತಂದ್ರೆ ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಬೆಲೆ ಏನು ಏರಿಕೆ ಆಗಿದೆಲ್ಲ ಅದ್ರ ವಿರುದ್ಧ ಹೋರಾಟ ಮಾಡಬೇಕಾಗತ್ತೆ. ವಿದ್ಯುತ್ ದರವನ್ನ ಜಾಸ್ತಿ ಮಾಡಿದ್ ನಾವಲ್ಲ, ಹಿಂದಿನ ಬೊಮ್ಮಾಯಿ ಸರ್ಕಾರ ಅಂತ ಮತ್ತೊಮ್ಮೆ ಸುಳ್ಳು ಹೇಳ್ತಿರಲ್ಲ. ಕೆಆರ್ಸಿ ಮಾಡಿದಂತ ಆದೇಶವನ್ನ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ನಾವು ಒಪ್ಪಿರಲಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಅದನ್ನ ಜಾರಿಗೆ ತಂದು ಬಿಜೆಪಿ ಅವ್ರು ಜಾಸ್ತಿ ಮಾಡಿದ್ದು ನಾವಲ್ಲ ಅಂತ ಹೇಳ್ಕೊಂಡು ಬಿಜೆಪಿ ಮೇಲೆ ಆಪಾದನೆ ಹಾಕಕ್ಕೆ ಹೊರಟಿದ್ದೀರಲ್ಲ, ಇದು ಯಾವ ನ್ಯಾಯ? ಹೆಣ್ಮಕ್ಕಳಿಗೆ 2000 ರೂಪಾಯಿ ಕೊಡ್ತೀವಿ ತಿಂಗಳ. ಒಂದೊಂದು ತಿಂಗಳೇ ತಿಂಗಳೇ ತಳ್ಳಿ ಹೋಗ್ತಾ ಇದೆ. ಹೇಳ್ತಾರೆ ಒಬ್ಬ ಮಂತ್ರಿಗಳು ಅಂತಾರ ಸರ್ವರ್ ಹ್ಯಾಕ್ ಆಯ್ತು. ಸರ್ವರ್ ಹ್ಯಾಕ್ ಆಗೋದಕ್ಕೆ ಕಾರಣ ಕೇಂದ್ರ ಸರ್ಕಾರ. ಇದನ್ನ ಯಾರು ಹೇಳ್ತಾರೆ? ಸಚಿವ ಸಂಪುಟದ ಒಬ್ಬ ಸದಸ್ಯರು ಮನೆ ಸತೀಶ್ ಜಾರಕಿಹೊಳಿ ಹೇಳ್ತಾರೆ ಕೇಂದ್ರ ಸರ್ಕಾರ ಹ್ಯಾಕ್ ಮಾಡ್ತು ಅಂತ. ಇಡೀ ರಾಜ್ಯದಿಂದ ಕಾಂಗ್ರೆಸ್ ಪಕ್ಷದವರು ಸೇರಿ ಯಾಕೆ ಸುಳ್ಳು ಹೇಳ್ತೀರಿ ಅಂತ ಟೀಕೆ ಮಾಡಿದಾಗ ಇದು ರಾಜಕೀಯ ಹೇಳಿಕೆ ನಾನು ಅಂತ ಹೇಳ್ಕೊಂಡು ಸತೀಶ್ ಜಾರಕಿಹೊಳಿ ಸುಳ್ಳು ಒಪ್ಕೋತಾರೆ. ನಾನು ಇದಕ್ಕೋಸ್ಕರ ಇಷ್ಟು ಮಾತ್ರ ಹೇಳ್ತಿದ್ದೀನಿ. ಇಲ್ಲಿ ಕೂತಂತ ಕಾರ್ಯಕರ್ತರು ನಾವು ಚುನಾವಣೆಯ ಫಲಿತಾಂಶದಲ್ಲಿ ಸೋತಿರ್ಬೋದು. ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಮತದಾರರು ಯಾರ ಪರವಾಗಿದ್ರು? 36% ಇದ್ದಂತ ಭಾರತೀಯ ಜನತಾ ಪಾರ್ಟಿಗೆ 0.6% ಓಟ್ ನಮಗೆ ಜಾಸ್ತಿ ಕೊಟ್ಟಿದ್ದಾರೆ. ಇದರ ಅರ್ಥ ಮುಂದಿನ ಚುನಾವಣೆಯಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ನಾವು ನರೇಂದ್ರ ಮೋದಿ ಜೊತೆ ಇರ್ತೀವಿ ಅಂತ ತೋರ್ತಂತ ಫಲಿತಾಂಶ ಇದು. ಫಲಿತಾಂಶ ಸೋತಿದ್ದೇವೆ, ಪರ್ಸೆಂಟೇಜ್ ಅಲ್ಲಿ ಜಾಸ್ತಿ ತಗೊಂಡಿದ್ದೇವೆ. ನಾಯಕತ್ವ ನಮಗೆ ಕೊರತೆ ಇಲ್ಲ. ನರೇಂದ್ರ ಮೋದಿ ವಿಶ್ವ ನಾಯಕ. ಅಂತ ನರೇಂದ್ರ ಮೋದಿ ನಾಯಕತ್ವದಲ್ಲೇ ಯಾರು ಬರ್ತಾರೋ ಬರಲಿ ಲೋಕಸಭೆಗೆ ಶೆಡ್ ಹೊಡೆದು ನಿಂತ್ಕೋತೇವೆ. 25 ಅಲ್ಲ 28 ಕ್ಷೇತ್ರವನ್ನ ಭಾರತೀಯ ಜನತಾ ಪಾರ್ಟಿ ಗೆಲ್ತೇವೆ. ಈ ದಿಕ್ಕನ್ನ ನಾವು ನುಗ್ತೇವೆ. ಇಲ್ಲಿ ಕೂತಂತ ಕಾರ್ಯಕರ್ತರು ನೋಡೇ ಗೊತ್ತಾಗುತ್ತೆ ಸಂಘಟನೆ ಎತ್ತು ಹಿಂದೆ ಬಿಟ್ಟಿಲ್ಲ. ಸಂಘಟನೆ ಕಾರ್ಯಕರ್ತರು ಸಂಘಟನೆ ನಾವು ತಯಾರಿದ್ದೀವೇನಂತ ತೋರಿಸಿದ್ದೀರಿ ನೀವು. ಹೀಗೆ ನಾಯಕತ್ವ ತಯಾರಿದೆ, ಸಂಘಟನೆ ತಯಾರಿದೆ, ವೋಟರ್ಸು ಕೂಡ ನಮ್ಮ ಪರವಾಗಿ ವೋಟ್ ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ನಾವು ಇವತ್ತು ವಿಧಿ ಇಲ್ಲದೇ ರಾಜ್ಯದ ಜನರ ಪರವಾಗಿ ನಮ್ಮ ನಾಯಕರಾದ ಯಡಿಯೂರಪ್ಪನ ನೇತೃತ್ವದಲ್ಲಿ ಇವತ್ತು ಧರಣಿ ಸತ್ಯಾಗ್ರಹ ಕೂತಿದ್ದೇವೆ. ಇದು ಸಾಂಕೇತಿಕವಾಗಿ ನಡೀತಾ ಇದೆ. ವಿಧಾನಮಂಡಲದ ಅಧಿವೇಶನ ನಡೀತಾ ಇರುವಂತ ಸಂದರ್ಭದಲ್ಲಿ ವಿಧಾನಸಭೆ ಒಳಗಡೆ ನಮ್ಮ ಶಾಸಕರು ಧರಣಿ ಕೂತಿದ್ದಕ್ಕೋಸ್ಕರ ವಿಧಾನಸಭೆನ ಅಡ್ಜರ್ನ್ ಮಾಡಿದ್ದಾರೆ. ಎಷ್ಟು ದಿನ ಅಡ್ಜರ್ನ್ ಮಾಡ್ತೀರಿ ನೋಡೋಣ. ಇವತ್ತು ರಾಜ್ಯದಲ್ಲಿ ಸಾಂಕೇತಿಕವಾಗಿ ಈ ಒಂದು ಧರಣಿ ಸತ್ಯಾಗ ಮಾಡ್ತಾ ಇದ್ದಾವೆ. ದುಬಾರಿ ಬೆಲೆ, ಇದು ಇಳಿಯ ತನಕ ಬಿಡಲ್ಲ. ಯಾರನ್ನೋ ತೃಪ್ತಿ ಪಡಿಸೋದಕ್ಕೆ ನಮ್ಮ ಸರ್ಕಾರ ತಂದಂತ
ಮತಾಂತರ ಕಾಯ್ದೆಯನ್ನ ನಾವು ತಿದ್ದುಪಡಿ ಮಾಡ್ತೇವೆ ಅಂತ ಮಾತನ್ನು ಹೇಳಿದಿರಿ.